ಸ್ನೇಹಿತರೆ, ಒಂದು ದಟ್ಟವಾದ ಜನಗಳೇ ಓಡಾಡದ ಕಾಡು. ಈ ಕಾಡಿನಲ್ಲಿ ಮಹೇಶ ಎಂಬ ಹೆಸರಿನ ಯುವಕ ನಡೆದುಕೊಂಡು ಹೋಗುತ್ತಿದ್ದ. ಆಗ ಮಹೇಶನಿಗೆ ಒಂದು ನೇರಳೆ ಹಣ್ಣಿನ ಮರ ಕಾಣಿಸಿತು. ನೇರಳೆ ಮರದಲ್ಲಿ ನೇರಳೆ ಹಣ್ಣುಗಳು ಗೊಂಚು ಗೊಂಚಲಾಗಿ ನೇತಾಡುತ್ತಿದ್ದವು. ಇವತ್ತು ಈ ಮರದ ನೇರಳೆ ಹಣ್ಣಿನ ರುಚಿ ಹೇಗಿದೆ, ತಿಂದು ನೋಡಲೇಬೇಕು ಅಂತ ಮರ ಹತ್ತಿದ ಮಹೇಶ. ಸ್ವಲ್ಪ ನೇರಳೆ ಹಣ್ಣುಗಳನ್ನು ತಿಂದ. ಈ ನೇರಳೆ ಹಣ್ಣು ಅಷ್ಟೇನು ರುಚಿಯಾಗಿರಲಿಲ್ಲ. ಈ ಮರದ ತುದಿಯಲ್ಲಿ ಘಮಘಮ ವಾಸನೆ ಬರ್ತಿದ್ದ ನೇರಳೆ ಹಣ್ಣಿನ ಗೊಂಚಲು ಇತ್ತು. ಸರಿ, ಆ ತುದಿಯಲ್ಲಿರುವ ಹಣ್ಣು ತಿನ್ನಲೇಬೇಕು ಅಂತ ನಿಧಾನವಾಗಿ ಆ ಮರ ಏರಿ ತುದಿ ಭಾಗಕ್ಕೆ ಬಂದು ಅಲ್ಲಿದ್ದ ನೇರಳೆ ಹಣ್ಣನ್ನು ಕೂಡ ಮಹೇಶ ಕಿತ್ತು ತಿಂದು ಮತ್ತೆ ವಾಪಸ್ ಮರ ಇಳಿಯುತ್ತಿದ್ದಾಗ ಸ್ಕಿಡ್ಡಾಗಿ ಆ ರಂಬೆ ಮುರಿದು ಮತ್ತೊಂದು ಕೊಂಬೆಗೆ ಮಹೇಶ ಸಿಗಾಕೊಂಡು ನೇತಾಡುತ್ತಿದ್ದ. ಅದು ತಲೆ ಕೆಳಗೆ ಮಾಡಿ ಕೊಂಬೆಯಲ್ಲಿ ನೇತಾಡುತ್ತಿದ್ದ. ಕಂಡುಬಿಟ್ಟು ನೋಡಿದರೆ ನೆಲ ತುಂಬ ದೂರದಲ್ಲಿ ಇತ್ತು. ಮಹೇಶನಿಗೆ ಭಯ ಶುರುವಾಯಿತು. ಅಯ್ಯಯ್ಯೋ, ಸಿಗಾಕೊಂಡು ಬಿಟ್ಟನಲ್ಲಪ್ಪ ಅಂತ ಮಹೇಶನಿಗೆ ನಡುಕ ಶುರುವಾಯಿತು. ಕಾಪಾಡಿ ಕಾಪಾಡಿ ಅಂತ ಮಹೇಶ ಜೋರಾಗಿ ಕೂಗಿಕೊಳ್ಳಲು ಶುರು ಮಾಡಿದ. ಅದೇ ಸಮಯಕ್ಕೆ ಅದೇ ದಾರಿಯಲ್ಲಿ ಒಬ್ಬಳು ಮಹಿಳೆ ನಡೆದು ಹೋಗುತ್ತಿದ್ದಳು. ಅರೆ, ಯಾರು ಕೂಗಿಕೊಳ್ತಿರುವಾಗಿದ್ದಲ್ಲ ಅಂತ ಮಹಿಳೆ ವಾಯ್ಸ್ ಕೇಳಿಸುತ್ತಿದ್ದ ಕಡೆಗೆ ಬಂದಳು. ಮರದ ಬಳಿ ಬಂದು ನೋಡಿದರೆ ಮಹೇಶ ತಲೆ ಕೆಳಗಾಗಿ ನೇತಾಡುತ್ತಿದ್ದ. ಮಹಿಳೆಯನ್ನು ನೋಡಿದ ಮಹೇಶ, ಅಕ್ಕ ಅಕ್ಕ ಪ್ಲೀಸ್ ನನ್ನ ಕಾಪಾಡಿ ಅಕ್ಕ ಅಂತ ಬೇಡಿಕೊಂಡ. ಸ್ವಲ್ಪ ಹೊತ್ತು ಏನು ಮಾಡೋದು ಅಂತ ಯೋಚಿಸಿದ ಮಹಿಳೆ ಕೆಳಗೆ ಬಿದ್ದಿದ್ದ ಒಂದು ಸಣ್ಣ ಕಲ್ಲನ್ನು ಎತ್ತಿಕೊಂಡು ಮಹೇಶನ ಮೇಲೆ ಎಸೆದು ಬಿಟ್ಟಳು. ಮಹಿಳೆ ತನ್ನ ಮೇಲೆ ಕಲ್ಲು ಎಸೆದಿದ್ದು ನೋಡಿ ಗಾಬರಿಯಾದ ಮಹೇಶ, ಏನಮ್ಮ ನಾನು ನಿನ್ನ ಕಾಪಾಡು ಅಂತ ಬೇಡಿಕೊಂಡರೆ ನೀನು ನನ್ನ ಮೇಲೇ ಕಲ್ಲು ಎಸೆತಿದ್ಯಲ್ಲ, ನಾನು ಮೊದಲೇ ಭಯದಲ್ಲಿದ್ದೀನಿ, ಅಂಥದ್ರಲ್ಲಿ ನೀನು ಬೇರೆ ಕಲ್ಲು ಎಸೆದು ನನಗೆ ಎದುರಿಸ್ತಿದ್ಯಾ, ಬಂದೆ ನೋಡು ನಿನಗೆ ಏನು ಮಾಡ್ತೀನಿ ಅಂತ ಮಹೇಶ ಆ ಮಹಿಳೆನ ಬಯಲು ಶುರು ಮಾಡಿದ್ದ. ಆ ಮಹಿಳೆ ಪುನಃ ಮತ್ತೊಂದು ಕಲ್ಲು ಎಸೆದಳು. ಆ ಕಲ್ಲು ಕೂಡ ಮಹೇಶನ ಮೇಲೆ ಹೋಗಿ ಬಿತ್ತು. ಮಹೇಶನಿಗೆ ತುಂಬ ಕೋಪ ಬಂತು. ಏನಮ್ಮ ನಿನ್ನ ತಲೆಯಲ್ಲಿ ಏನಿದೆ, ಸಾಯುತ್ತಿರುವ ನನ್ನ ನೋಡಿ ನಿನಗೆ ಕರುಣೆ ಬರ್ತಿಲ್ವಾ, ಪದೇ ಪದೇ ನನ್ನ ಮೇಲೆ ಕಲ್ಲು ಎಸೆತಿದ್ಯಲ್ಲ, ಥೂ ನಿನ್ನ ಮುಖ ಮುಚ್ಚ ಅಂತ ಮಹೇಶ ಮಹಿಳೆ ಮೇಲೆ ನೇತಾಡೋ ತಲೆ ಕೂಗಾಡಿದ್ದ. ಆದರೆ ಮಹಿಳೆ ಮತ್ತೆ ಕಲ್ಲು ಎತ್ತಿಕೊಂಡು ಮಹೇಶನಿಗೆ ಹೊಡೆದಳು. ಈ ಬಾರಿ ಮಹಿಳೆ ಎಸೆದ ಕಲ್ಲಿನಿಂದ ಮಹೇಶನಿಗೆ ತುಂಬ ಪೆಟ್ಟಾಯಿತು. ಮಹೇಶನಿಗೆ ತಡೆದುಕೊಳ್ಳೋಕೆ ಆಗದಷ್ಟು ಪಿತ್ತ ನೆತ್ತಿಗೇರಿ ತುಂಬ ಪ್ರಯಾಸಪಟ್ಟು ಒಂದು ಸಣ್ಣ ಕೊಂಬೆ ಹಿಡಿದು ಆರಿ ಮರ ಇಳಿದು ಮಹೇಶ ಕೆಳಗೆ ಬಂದ. ಏನಮ್ಮ ನಿಂದು, ಒಬ್ಬ ಮನುಷ್ಯ ಮರಕ್ಕೆ ಸಿಲುಕಿ ನೇತಾಡುತ್ತಿದ್ರೆ ನೀನು ಅವನಿಗೆ ಕಲ್ಲು ಹೊಡೆಯುವ ಕೆಲಸ ಮಾಡ್ತೀಯಲ್ಲ, ನಿನಗೆ ಮನುಷ್ಯತ್ವ ಇದೆಯಾ, ಏಕೆ ಕಲ್ಲಲ್ಲಿ ನನಗೆ ಹೊಡೆದೆ, ನಾನು ನಿನ್ನ ಹತ್ತಿರ ಸಹಾಯ ತಾನೆ ಕೇಳಿದೆ ಎಂದು ಮಹೇಶ ಮಹಿಳೆಗೆ ಬಾಯಿಗೆ ಬಂದಾಗೆ ಬೈದ. ಆ ಮಹಿಳೆ ಸೈಲೆಂಟ್ ಆಗಿ ನಿಂತು ನಕ್ಕಳು. ನಾನು ನಿನಗೆ ಸಹಾಯ ಮಾಡಿದೆ ಎಂದು ಹೇಳಿದಳು. ಮಹಿಳೆ ಹೇಳಿದ್ದು ಕೇಳಿ ಕನ್ಫ್ಯೂಸ್ ಆದ ಮಹೇಶ, ಏನಮ್ಮ ಹೇಳ್ತಿದ್ಯಾ, ನೀನು ನನಗೆ ಸಹಾಯ ಏನು ಮಾಡಿದೆ ಅಂತ ಕೇಳಿದ. ಹೌದು, ನಾನು ನಿನಗೆ ಸಹಾಯ ಮಾಡಿದೆ, ಮೊದಲು ಎಲ್ಲಿಂದ ಶಬ್ದ ಬರ್ತಿದೆ ಅಂತ ಮರದ ಹತ್ತಿರ ಬಂದು ನೋಡಿದೆ, ನೀನು ಮರದ ಮೇಲೆ ನೇತಾಡುತ್ತಿದ್ದೆ, ಆಗ ನಿನ್ನ ಕಣ್ಣಲ್ಲಿ ನನಗೆ ಭಯ ಕಾಣಿಸಿತು, ಆ ಭಯದಿಂದ ನಿನ್ನ ಮೆದುಳು ಕೆಲಸ ಮಾಡುತ್ತಿರಲಿಲ್ಲ, ನಾನು ಕಲ್ಲು ಎಸೆಯಕ್ಕೆ ಶುರು ಮಾಡಿದಾಗ ನಿನ್ನ ಭಯ ಹೊರಟು ಹೋಯಿತು, ನಿನಗೆ ಕೋಪ ಬಂತು, ಆಗ ನೀನು ಏನು ಮಾಡಿದ್ದೆ, ನನ್ನ ಹೇಗಾದರೂ ಮಾಡಿ ಹಿಡಿಬೇಕು, ನನಗೆ ಹೊಡಿಬೇಕು ಅನ್ನುವ ದ್ವೇಷ ನಿನ್ನ ಮನಸ್ಸಿನಲ್ಲಿ ಶುರುವಾಯಿತು, ಅದರಿಂದ ನೀನು ತಕ್ಷಣ ಯೋಚಿಸಲು ಶುರು ಮಾಡಿದೆ, ನಿನ್ನ ಮೆದುಳು ಕೆಲಸ ಮಾಡಲು ಸ್ಟಾರ್ಟ್ ಮಾಡಿತ್ತು, ಆಗ ನೀನು ಬುದ್ಧಿ ಉಪಯೋಗಿಸಿ ಕೊಂಬೆ ರಂಬೆ ಹಿಡಿದು ಕೆಳಗೆ ಬಂದೆ, ಆಗ ನಿನಗೆ ನೀನೇ ಕಾಪಾಡಿಕೊಳ್ಳಬಹುದು ಎಂಬ ಐಡಿಯಾ ನಿನಗೆ ಬಂತು, ನಿನ್ನ ಒಳಗೆ ಇದ್ದ ಬುದ್ಧಿವಂತಿಕೆಯನ್ನು ನಾನು ಕಲ್ಲು ಹೊಡೆಯುವ ಮೂಲಕ ಹೊರಗೆ ತಂದೆ, ನಿನ್ನ ದ್ವೇಷ ನಿನ್ನ ಭಯವನ್ನು ಮುಚ್ಚಿ ಹಾಕಿತ್ತು, ಹೀಗಾಗಿ ನೀನಾಗಿ ನೀನೇ ಕೆಳಗೆ ಇಳಿದು ಬಂದೆ ಅಂತ ಹೇಳಿ ಮಹಿಳೆ ಅಲ್ಲಿಂದ ಹೊರಟು ಹೋದಳು. ಸ್ನೇಹಿತರೆ, ಭಯ ಎಂಬುದು ಮನುಷ್ಯನನ್ನು ಮುಟ್ಟಾಳನನ್ನಾಗಿ ಮಾಡುತ್ತೆ. ಭಯದಲ್ಲಿ ನಾನು ಏನು ಮಾಡ್ತಿದ್ದೀನಿ ಅಂತಲೇ ನಮಗೆ ಗೊತ್ತಾಗೋದಿಲ್ಲ ಅನ್ನೋದಕ್ಕೆ ಈ ಮಹೇಶನ ಕಥೆನೇ ಉದಾಹರಣೆ. ಮಹೇಶ ಭಯದಲ್ಲಿದ್ದಾಗ ತಾನು ಮರದಿಂದ ಕೆಳಗೆ ಇಳಿಯೋದು ಹೇಗೆ ಎಂದು ಯೋಚಿಸಲು ಆಗಲಿಲ್ಲ. ಒಂದು ಕೊಂಬೆ ಹಿಡಿದು ಕೆಳಗೆ ಬರಲು ಕೂಡ ಮಹೇಶ ಪ್ರಯತ್ನ ಪಡದೆ ಕಾಪಾಡಿ ಕಾಪಾಡಿ ಅಂತ ಕೂಯಿಕೊಳ್ಳೋದ್ರಲ್ಲೇ ಮಗ್ನನಾದ. ಆ ಮಹಿಳೆ ಕಲ್ಲಿನಿಂದ ಹೊಡೆದಾಗ ಕೋಪದಲ್ಲಿ ಮಹಿಳೆಗೆ ಹೊಡಿಬೇಕು ಅಂತ ತನಗೆ ಗೊತ್ತಿಲ್ಲದೆ ಕೆಳಗೆ ಇಳಿದು ಬಂದ. ಈ ಮಹೇಶನ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ಸ್ಟೋರಿಯಿಂದ ನೀವು ಯಾವ ವಿಷಯವನ್ನು ತಿಳಿದುಕೊಂಡ್ರಿ ಕಮೆಂಟ್ ಮಾಡಿ ಹೇಳಿ. ಆದಷ್ಟು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ.